ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ರಾಬರ್ಟ್ ರಿಲೀಸ್ಗೆ ಇನ್ನೂ ಸರಿಯಾಗಿ ಒಂದು ತಿಂಗಳು ಮಾತ್ರ ಬಾಕಿ ಇದೆ. ಹೀಗೆ ಡಿ ಬಾಸ್ ಅವರ ರಾಬರ್ಟ್ ಚಿತ್ರ ಬಿಡುಗಡೆಗೆ ಇನ್ನೊಂದು ತಿಂಗಳು ಬಾಕಿ ಇರುವಾಗಲೇ ಥಿಯೇಟರ್ಗಳ ಮುಂದೆ ರಾಬರ್ಟ್ ಅವರ ಜೋರಾಗಿ ನಡೀತಾ ಇದೆ. ಇದೇನಿದು, ಮಾರ್ಚ್ 11ಕ್ಕೆ ಸಿನಿಮಾ ರಿಲೀಸ್ ಅಂತ ಹೇಳಿ ಫೆಬ್ರವರಿ 11ಕ್ಕೆ ಬಿಡುಗಡೆ ಮಾಡಿಬಿಟ್ರ ಅಂತ ಕನ್ಫ್ಯೂಸ್ ಆಗಬೇಡಿ. ಫೆಬ್ರವರಿ 11ಕ್ಕೆ ರಿಲೀಸ್ ಆಗ್ತಾ ಇರೋದಂತೂ ನಿಜ, ಆದರೆ ರಾಬರ್ಟ್ ಸಿನಿಮಾ ಅಲ್ಲ. ಥಿಯೇಟರ್ಗಳ ಮುಂದೆ ಡಿ ಬಾಸ್ ಅಭಿನಯದ ರಾಬರ್ಟ್ ಚಿತ್ರದ 3D ಸ್ಟ್ಯಾಂಡಿಗಳು ರಿಲೀಸ್ ಆಗ್ತಾ ಇದೆ. ಎಸ್, ಅಭಿಮಾನಿಗಳ ಡಿ ಬಾಸ್ ಬೈಕ್ ಮೇಲೆ ಕುಳಿತಿರುವ 3D ಸ್ಟ್ಯಾಂಡ್ಗಳು ಸದ್ಯ ಎಲ್ಲಾ ಥಿಯೇಟರ್ಗಳ ಮುಂದೆಯೂ ಕಾಣಸಿಗ್ತಾ ಇದೆ. ಈ ದೃಶ್ಯ ರಾಬರ್ಟ್ ಸಿನಿಮಾದೇ ಅನ್ನೋದು ದರ್ಶನ್ ತೊಟ್ಟಿರುವ ಉಡುಗೆಯಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವಿಶೇಷ ಅಂದ್ರೆ ದೂರದಿಂದ ನೋಡಿದಾಗ ಸ್ವತಃ ದರ್ಶನ್ ಅವರೇ ಬೈಕ್ ಮೇಲೆ ಕೂತಿರುವ ಹಾಗೆ ಕಾಣ್ತಾ ಇದೆ ಈ ಸ್ಟ್ಯಾಂಡ್ಗಳು. ಇದನ್ನ ನೋಡಿದಾಗ ನೀವು ಕೂಡ ಒಂದು ಕ್ಷಣ ಯಾಮಾರಬಹುದು. ಆ ತರಹ ಡಿಸೈನ್ ಮಾಡಿ ಸ್ಟ್ಯಾಂಡ್ಗಳನ್ನ ತಯಾರಿಸಲಾಗಿದೆ. ಅಂದಹಾಗೆ ರಾಬರ್ಟ್ ಚಿತ್ರತಂಡ ಇದೀಗ ಪ್ರಮೋಷನ್ ಕೆಲಸವನ್ನ ಆರಂಭ ಮಾಡಿದೆ. ಈ ಸ್ಟ್ಯಾಂಡ್ಗಳು ಕೂಡ ಪ್ರಮೋಷನ್ ನ ಭಾಗವಾಗಿರೋದು ಸುಳ್ಳಲ್ಲ. ಈ ಮೊದಲೇ ನಿಗದಿ ಆಗಿರುವಂತೆ ಮಾರ್ಚ್ 11ನೇ ತಾರೀಕಿನಂದು ಕನ್ನಡ ಹಾಗೂ ತೆಲುಗು ಎರಡೂ ಭಾಷೆಗಳಲ್ಲಿ ಡಿ ಬಾಸ್ ಅಭಿನಯದ ರಾಬರ್ಟ್ ಆರ್ಭಟಿಸಲಿದೆ. ದರ್ಶನ್ಗೆ ಜೋಡಿಯಾಗಿ ಈ ಚಿತ್ರದಲ್ಲಿ ಕನ್ನಡತಿ ಆಶಾ ಭಟ್ ನಟಿಸಿದ್ದು ಈ ಚಿತ್ರವನ್ನ ತರುಣ್ ಸುಧೀರ್ ನಿರ್ದೇಶನ ಮಾಡಿದ್ದಾರೆ. ಇನ್ನು ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತವನ್ನ ನೀಡಿದ್ದು ಈ ಚಿತ್ರವನ್ನ ಹೆಬ್ಬುಲಿ ಖ್ಯಾತಿಯ ಉಮಾಪತಿ ಶ್ರೀನಿವಾಸ್ ಗೌಡ ನಿರ್ಮಾಣ ಮಾಡಿದ್ದಾರೆ.